ನನ್ನ ಕವನದ ಶೀರ್ಷಿಕೆ ನಿನ್ನ ಹುಚ್ಚು ಹೆಚ್ಚಾಗೈತಿ. ಸಾವಿರಾರು ರೊಕ್ಕ ಕೊಟ್ಟು ಕೊಂಡ್ಕೊಂಡೆ ನಿನ್ನ, ಅಳೋದಾಯ್ತು ನಿನ್ನ ಸಂಗ ಮಾಡಿ, ಹಾಳಾಗೋಯ್ತು ನನ್ನ ಜೀವನ. ಮತ್ತು ಹಣ ಇಟ್ಟು ಹೆಣ ಆದೆ, ಮಣ ಭಾರ ಮಣ್ಣ ಹೊರದೆ, ಸವದೋಯ್ತು ಬೊಳ್ಳು ತಿಕ್ಕಿ ತಿಕ್ಕಿ, ಒಣ ಚಿತ್ರ ನೋಡೋದು ಬಿಟ್ಟಿಲ್ವೇ, ಒಣ ಚಿತ್ರ ನೋಡೋದು ಬಿಟ್ಟಿಲ್ವೇ. ಉಪ್ಪು ಖಾರ ಎಣ್ಣೆ ಬೆಣ್ಣೆ ಹೆಚ್ಚು ಕಮ್ಮಿ ಆಗೈತಂತ, ಮತ್ತು ಹುಳ ಹುಪ್ಪಡಿ ನೊಣ ಸೆಗಣಿ ಬಾಯಾಗ ಹೋಗಿದ್ದ ಅರಿವಿಲ್ಲ. ಯಾಕಂದ್ರೆ ಬಲಗೈಯಲ್ಲಿ ಅನ್ನ ತುತ್ತು, ಎಡಗೈಯಲ್ಲಿ ನೀನಿಲ್ವೇ. ನಂಗೂ ನನ್ನ ಹೆಂಡ್ತಿಗೂ ಇತ್ತು ಒಂದು ತಲೆದಿಂಬ, ನೀ ಬಂದ ಮೇಲೆ ಎರಡಾತ್. ಮತ್ತು ಅವಳನ್ನು ತಪ್ಕೊಂಡು ಮಕ್ಕೊಳ್ಳೋದು, ಇಬ್ಬರು ಕಲ್ತು ಉಂಬೋದು, ಇತ್ಯಾದಿ ಇತ್ಯಾದಿ ನೀ ಬಂದು ಕಮ್ಮಿ ಮಾಡಿಲ್ವೇ. ಅತ್ತಿದ ಮಗು ಸುಮ್ಮನಾಗಾಕ, ಮುಂಜಾಲಿ ಸಂಜೀಲಿ ಉಣ್ಸಾಕ, ತಲೆಗೆ ಅವುಗಳ ಕಣ್ಣಿಗೆ ವ್ಯಾಧಿ ಅಂಟ್ಸಾಕ, ಮತ್ತು ಕೆಟ್ಟ ಚಾಳಿ ಉಡಾಳ ಮಂಗ್ಯ ಆಗಾಕ ಅವ್ರ ಕೈಯಾಗ ನಿನ್ನ ಕೊಟ್ಟಿಲ್ವೇ. ಕತೆ ಕಾವ್ಯ ಕಟ್ಟೋದು ಬಿಟ್ಟೆ, ಓದೋದು ಕಮ್ಮಿ ಮಾಡಿಬಿಟ್ಟೆ. ಮತ್ತು ಹೆಂಡತಿ ಮಕ್ಕಳ ಬಂಧು ಬಳಗ ಹೆತ್ತವ್ರನ್ನ ಬಿಟ್ಟೇನು, ನಿನ್ನ ಬಿಡಕ್ಕಾಗವಲ್ದೆ. ಸ್ನಾನಕ್ಕೆ ಹೋದ್ರು ಹೇಳಕ್ಕೆ ಕುಂತ್ರು ಹೆಬ್ಬೆಳ್ ನಿನ್ನ ಮ್ಯಾಗ ಇರಲೇಬೇಕು. ಮತ್ತು ಕಿವಿ ಒಡಿಲಿ ಹೀಟಿಗೆ ತಲೆ ಬಿಡ್ಲಿ ಖಬರಿಲ್ಲ ಅದರ, ಜೀವ ಇಲ್ದ ನೀನ್ ನಮ್ಮ ಜೀವನದ ಜೊತೆ ಆಟ ಆಡ್ತಿಲ್ವೇ. ಹರಿದ ಪಾದ, ಸುಕ್ಕಿದ ಚರ್ಮ, ಕೆಮ್ಮು ನೆಗಡಿ BP ಶುಗರ್, ಮೊಣ್ಕಲ್ ಬೇನಿ ಹೆತ್ತವ್ರಿಗಿದ್ರು, ಮತ್ತು ವ್ಯಾಧಿ ಬಂದು ಬಿತ್ಕೊಂಡ್ರು, ನೈಟೆಲ್ಲ ಗುನ್ಗೋದು ಕಿವಿಗೆ ಬಿದ್ರು, ತೋರ್ಸಕ್ಕೆ ರೊಕ್ಕಿಲ್ಲ. ಆದ್ರೆ ನಿನ್ನ ತೋರ್ಸಕ್ಕೆ ಡೇಟಾ ತುಂಬ್ಸಕ್ಕೆ ಯಾವತ್ತು ಮರ್ತಿಲ್ವೇ. ಲಾಭನ ಹಿಂದಾಕಿ ಲುಕ್ಸಾನ್ ಮುಂದೆ ಹೊಂಟೈತಿ, ಟೈಮ್ ಭಾಳ ಪೋಲಾಗೈತಿ, ನಿನ್ನ ಹುಚ್ಚು ಹೆಚ್ಚಾಗೈತಿ, ಬುಕ್ಕು ಪೆನ್ನು ಮೂಲಾಗೈತಿ, ನಿನ್ನ ಸೇಫ್ಟಿ ನನ್ನ ಎದೆ ಜೇಬನ್ಲೈತಿ. ಏ ಮೊಬೈಲ, ನಿನ್ನ ಹುಚ್ಚು ಹೆಚ್ಚಾಗೈತಿ. ಅವಕಾಶಕ್ಕಾಗಿ ಧನ್ಯವಾದಗಳು. GK ರಾಠೋಡ್, ಸುಂಕೇಶ್ವರ್ ತಾಂಡವರಿಗೆ ಧನ್ಯವಾದಗಳು. ಈಗ ಶ್ರೀಮತಿ ಸರ್ವಮಂಗಳ ಓತೂರ್ ಹಿರೇಕೊಟ್ನೆಕಲ್ ಇವರನ್ನು ಕವನ ವಾಚನ ಮಾಡಲಿಕ್ಕೆ ವೇದಿಕೆಗೆ ಆಹ್ವಾನಿಸ್ತಾ ಇದ್ದೇನೆ. ಮುಂದಿನ ತಯಾರಿ ವಿರೂಪಾಕ್ಷ ಗೌಡ ಗೌಗೇಟ್.